ದೊಡ್ಡಬಳ್ಳಾಪುರ ತಾಲೂಕಿನ ಮದುರೆ ಹೋಬಳಿಯ ಕನಸವಾಡಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಶನಿ ಮಹಾತ್ಮ ಸ್ವಾಮಿಯ 66ನೇ ಬ್ರಹ್ಮರಥೋತ್ಸವ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ನೆರವೇರಿತು. ಪ್ರತಿ ವರ್ಷದಂತೆ ಈ ವರ್ಷವೂ ವಿವಿಧ ಕಲಾ ಪ್ರಕಾರಗಳೊಂದಿಗೆ ಜಾತ್ರಾ ಮಹೋತ್ಸವ ನೆರವೇರಿದ್ದು ಭಕ್ತಾದಿಗಳು ಸೂರುಬಾಳೆ ದವನ ರಥಕ್ಕೆ ಸಮರ್ಪಿಸುವ ಮೂಲಕ ತಮ್ಮ ಹರಕೆ ತೀರಿಸಿದರು. ಅರವತ್ತಾರನೇ ಬ್ರಹ್ಮರಥೋತ್ಸವ ಈ ಸರ್ತಿ ಕೊರೋನಾ ಕಾರಣದಿಂದ ಸರಳವಾಗಿ ಆಚರಣೆ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳು ಆದೇಶ ಇತ್ತು. ಅದರಲ್ಲಿ ನಾವು ಜನ ಎಲ್ಲರೂ ಮಾಸ್ಕು ಮತ್ತು ಸ್ಯಾನಿಟೈಸರು ಸಾಮಾಜಿಕ ಅಂತರ ಕಾಯ್ಕೊಂಡು ಸ್ವಾಮಿಯ ಬ್ರಹ್ಮರಥೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತ ಪುಟ್ಟಾದಿಗಳು ಕೇಳ್ಕೊಂಡಾಗ ಅವರು ಬಂದು ಎಲ್ಲ ಅವರ ಹರಕೆಗಳು ಮತ್ತು ಅವರ ಇಷ್ಟಗಳನ್ನ ಪುಚ್ಚ ಪೂರೈಸ್ಕೊಳಕ್ಕೆ ಈ ಬಾಳೆಹಣ್ಣು ಎಸೆಯೋದ್ರ ಮುಖಾಂತರ ದೇವರ ದರ್ಶನ ಪಡೆದು 66ನೇ ಬ್ರಹ್ಮರಥೋತ್ಸವವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ ಭಕ್ತರು ಅಂತೇಳಿ ನಾನು ಭಾವಿಸ್ತೀನಿ. ಇದು ಪ್ರತಿ ವರ್ಷದಂತೆ ನಮ್ಮ ಸ್ವಾಮೀಜಿ ಬ್ರಹ್ಮರಥೋತ್ಸವ ನಡೀತಾನೆ ಇರ್ತದೆ. ಇಲ್ಲಿ ಅವರ ಇಷ್ಟಾರ್ಥ ಮತ್ತು ಕೋರಿಕೆಗಳು ಏನೇನಿರ್ತದೆ ಅದೆಲ್ಲನೂ ಈ ಜಾತ್ರೆ ದಿನ ಬಂದು ಅರ್ಸ್ಕೊಂಡಿರೋಂಥ ನಮ್ಮ ಜನಗಳು ಅದನ್ನು ದೇವ್ರ ಮುಂದೆ ಕೈ ಮುಗಿದು ಬೇಡ್ಕೊಂಡು ಎಲ್ಲ ಒಳ್ಳೇದಾಗುತ್ತೆ ಅಂತೇಳಿ ಜಾತ್ರೆ ನಂಬಿಕೆ ಇದ್ದ ಮೇಲೆ ಜಾತ್ರೆ ನಡೀತಿದೆ. ಇನ್ನು ಜಾತ್ರಾ ಮಹೋತ್ಸವವನ್ನು ಕಣ್ತುಂಬಿಕೊಳ್ಳಲು ಬರುವ ಸಾವಿರಾರು ಭಕ್ತಾದಿಗಳಿಗೆ ಮಜ್ಜಿಗೆ, ಪಾನಕ, ಕೋಸಂಬರಿ, ತಂಪು ಪಾನೀಯಗಳನ್ನು ನೀಡಿ ಸಂತೈಸಲಾಯಿತು. ಜೊತೆಗೆ ಸಾವಿರಾರು ಭಕ್ತಾದಿಗಳಿಗೆ ಭೋಜನದ ವ್ಯವಸ್ಥೆಯನ್ನು ಸಹ ಕಲ್ಪಿಸಲಾಗಿತ್ತು.